ಪ್ರಿಯ ಸ್ನೇಹಿತರೆ, ನಮ್ಮ ಬದುಕು ಅನೇಕ ಸವಾಲುಗಳು, ಪರೀಕ್ಷೆಗಳು ಮತ್ತು ಸಂಕಟಗಳಿಂದ ತುಂಬಿರುತ್ತದೆ. ಆದರೆ ನಾವು ಈ ಜಗತ್ತಿಗೆ ಸೋಲಲು ಬಂದಿಲ್ಲ. ನೀವು ಈ ಭೂಮಿಗೆ ಬಂದಿರುವುದೇ ಗೆಲ್ಲಲು, ಯಶಸ್ವಿಯಾಗಲು, ನಿಮ್ಮ ಕನಸುಗಳನ್ನು ನನಸಾಗಿಸಲು. ಯಶಸ್ಸು ಅಲಿಯುವುದಿಲ್ಲ, ಅದನ್ನು ಗಳಿಸಬೇಕು. ನೀವು ಗಮನಿಸಿದ್ದೀರಾ, ಸೂರ್ಯನ ಬೆಳಕು ಎಲ್ಲರಿಗೂ ಸಮನಾಗಿ ತಲುಪುತ್ತದೆ. ಆದರೆ ಬಾಯಾರಿದ ವ್ಯಕ್ತಿಗಳು ಮಾತ್ರ ನೀರನ್ನು ಕುಡಿಯುತ್ತಾರೆ. ಅದೇ ರೀತಿ ಯಶಸ್ಸು ಎಲ್ಲರಿಗೂ ದೊರಕುವಂತಹದ್ದಲ್ಲ, ಅದನ್ನು ಗೆಲ್ಲಲು ಹೋರಾಡಬೇಕು. ನಾವು ಎಷ್ಟು ಬುದ್ಧಿವಂತರು, ಎಷ್ಟು ಟ್ಯಾಲೆಂಟೆಡ್ ಎಂದು ಪರಿಗಣಿಸುವುದಕ್ಕಿಂತ ನಾವು ಎಷ್ಟು ಶ್ರಮಿಸುತ್ತೇವೆ, ಎಷ್ಟು ಸಂಕಟ ಸಹಿಸುತ್ತೇವೆ ಎಂಬುದೇ ಮುಖ್ಯ. ನೀವು ಎಷ್ಟೇ ಪ್ರತಿಭಾವಂತರಾಗಿದ್ದರೂ ನಿಮ್ಮ ಶ್ರಮವಿಲ್ಲದಿದ್ದರೆ ಅದು ಫಲ ನೀಡುವುದಿಲ್ಲ. ಸೋಲು ಅಂತಿಮವಲ್ಲ, ಅದು ಪಾಠ ಮಾತ್ರ. ನಾವು ಜೀವನದಲ್ಲಿ ಹಲವಾರು ಬಾರಿ ಸೋಲುತ್ತೇವೆ. ಕೆಲವೊಮ್ಮೆ ನಮ್ಮ ಪ್ರಯತ್ನಗಳೆಲ್ಲ ವ್ಯರ್ಥವೆಂದು ಅನ್ನಿಸುತ್ತದೆ. ಆದರೆ ಪ್ರತಿ ಸೋಲಿನ ಹಿಂದೆ ಒಂದು ಹಿರಿದಾದ ಪಾಠ ಇರುತ್ತದೆ. ನೀವು ಇಂದು ಮಾಡಿದ ತಪ್ಪು ನಾಳೆ ಯಶಸ್ಸು ಪಡೆಯಲು ಸಹಾಯ ಮಾಡಬಹುದು. ನಂಬಿಕೆಯಿಂದ ದೃಢತೆ ಇಟ್ಟುಕೊಂಡು ಪ್ರಯತ್ನ ಮಾಡುತ್ತಾ ಹೋದರೆ ನಿಮ್ಮ ದಾರಿ ನಿಮಗೆ ತೋಚುತ್ತದೆ. ಕಠಿಣ ಕಾಲಗಳು ಶಾಶ್ವತವಲ್ಲ. ಯಾರಿಗೂ ಕಠಿಣ ಸಮಯಗಳು ಶಾಶ್ವತವಾಗಿರುವುದಿಲ್ಲ. ಬರಿದಾದ ಮರದಡಿಯಲ್ಲಿ ಸಹ ಹೊಸ ಕೊಂಬೆಗಳನ್ನು ನೋಡಬಹುದು. ಅದೇ ರೀತಿ ನಾವು ಇಂದು ಸಂಕಷ್ಟಗಳನ್ನು ಎದುರಿಸುತ್ತಿದ್ದರೂ ನಾಳೆ ಅದು ಯಶಸ್ಸಿನ ಸಡಗರವಾಗಬಹುದು. ಎಲ್ಲ ದೊಡ್ಡ ಸಾಧನೆಗಳ ಹಿಂದೆಯೂ ಒಂದು ಕಠಿಣ ಹೋರಾಟ ಇರುತ್ತದೆ. ಒಂದು ಬಾಣ ತನ್ನ ಗುರಿಯನ್ನು ತಲುಪಲು ಹಿಂದೆ ಎಷ್ಟು ಎಳೆಯಲ್ಪಡುತ್ತದೋ ಅದೇ ರೀತಿ ನಾವು ಕಷ್ಟಗಳನ್ನು ಸಹಿಸಿದಾಗ ಮಾತ್ರ ದೊಡ್ಡ ಸಾಧನೆ ಮಾಡಬಹುದು. ನಂಬಿಕೆಯಿಂದಿರಿ, ಹೋರಾಡಿರಿ. ನೀನು ಸೋತರೆ, ಇನ್ನೊಬ್ಬರು ಗೆದ್ದರೆ ಸಿಟ್ಟು ಬರುತ್ತದೆ. ಆದರೆ ಆಗ ಆತ್ಮಾವಲೋಕನ ಮಾಡಿಕೊಳ್ಳಿ. ನೀನು ಇನ್ನೂ ಹೆಚ್ಚಿನ ಶ್ರಮವನ್ನು ತೊಡಗಿಸಬೇಕು, ಇನ್ನಷ್ಟು ದುಡಿಸಬೇಕು. ನೀನು ನಿನ್ನ ಗುರಿಯನ್ನು ತಲುಪಲು ಹುಟ್ಟಿದವನು. ಪರ್ವತ ಎತ್ತರದಾಗಿರಬಹುದು, ಚಟುವಟಿಕೆಗಳಿಲ್ಲದಿರುವ ನದಿ ಎಂದೂ ಸಮುದ್ರ ತಲುಪೋದಿಲ್ಲ. ನಿರಂತರ ಹೋರಾಟ, ನಿರಂತರ ಶ್ರಮ ಮತ್ತು ನಿರಂತರ ನಂಬಿಕೆಯೊಂದಿಗೆ ಮುಂದೆ ಸಾಗಿದರೆ ನೀನು ನಿನ್ನ ಕನಸುಗಳನ್ನು ಕಡ್ಡಾಯವಾಗಿ ನನಸು ಮಾಡಿಕೊಳ್ಳುವೆ. ನಮ್ಮ ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಸಂಕಷ್ಟಗಳು ನಮ್ಮನ್ನು ನಿರ್ಮಿಸಲು ಬಂದಿವೆ, ನಾಶ ಮಾಡಲಿಕ್ಕೆ ಅಲ್ಲ. ಕಠಿಣ ಸಮಯಗಳು ಬಂದು ಹೋದರೂ ನಮ್ಮ ಆತ್ಮವಿಶ್ವಾಸ, ಶ್ರಮ ಮತ್ತು ಜಿದ್ದಾಸಕ್ತಿಯೇ ನಮಗೆ ದಾರಿ ತೋರಿಸುವ ಶಕ್ತಿ. ಆದ್ದರಿಂದ ನಿಮ್ಮ ಕನಸುಗಳನ್ನು ತಲುಪಲು ಯಾವಾಗಲೂ ಹೋರಾಡಿ, ಪ್ರಯತ್ನ ಮಾಡಿ ಮತ್ತು ಸೋಲನ್ನು ಸವಾಲಾಗಿ ಸ್ವೀಕರಿಸಿ. ಗೆಲುವು ನಿಶ್ಚಿತ. ನೀನು ಸಾಧಿಸಲು ಹುಟ್ಟಿದವನೇ. ಮುನ್ನಡೆ. ವಿಶ್ವ ನಿನ್ನನ್ನು ನೋಡುತ್ತಿದೆ. ಧನ್ಯವಾದಗಳು.